ಜಿಲ್ಲೆಯಲ್ಲಿ ಅತಿ ಮಳೆ ಆಗ್ತಾ ಇದೆ. ಈಗ ನೋಡ್ರ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕ ಎಲ್ಲ ಭಾಗದಲ್ಲಿ ಪ್ರವಾಹ ಆತಂಕ ಮನೆ ಮಾಡಿದೆ ಸರ್. ರಾಜ್ಯದ ಸರ್ಕಾರ ಯಾವ ರೀತಿ ಸರಾಸರಿಗಿಂತಲೂ ಮಳೆ ಪ್ರಮಾಣ 1,100% ಹೆಚ್ಚಾಗಿದೆ. 1,100% ಪ್ರಮಾಣ ಹೆಚ್ಚಾಗಿದೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 51 ಗ್ರಾಮಗಳಲ್ಲಿ ನೀರು ನುಗ್ಗಿದೆ. ಪಾರ್ಸಲಿ ಗ್ರಾಮಗಳು ಜಲಾವೃತ ಆಗಿದ್ದಾವೆ. 224 ಮನೆಗಳು ಕೂಡ ಪಾರ್ಸಲಿ ಬಿದ್ದಿದ್ದಾವೆ, ಒಂದು ಪೂರ್ಣ ಬಿದ್ದಿದೆ. ರಸ್ತೆಗಳು ಸುಮಾರು 47 ರಸ್ತೆಗಳು ಇವತ್ತು ಸಂಪರ್ಕವನ್ನು ಕಳೆದುಕೊಂಡಿದ್ದಾವೆ. 36 ನಮ್ಮ ಬ್ರಿಡ್ಜಸ್ಸು ಮತ್ತು CD ವರ್ಕ್ಸು ಸಬ್ಮರ್ಜ್ ಆಗಿ ಟ್ರಾಫಿಕ್ ಬಂದ್ ಆಗಿದೆ. ಕಾಳಜಿ ಕೇಂದ್ರವು ಸುಮಾರು 26 ಕಡೆ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಒಂದು 2,000ದಷ್ಟು ಜನ, 1,900 ಚಿಲ್ಲರೆ ಜನ ಇವತ್ತು ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಅವ್ರಿಗೆ ಊಟ, ಉಪಚಾರ, ಔಷಧಿ ಮತ್ತೊಂದು ವ್ಯವಸ್ಥೆಯನ್ನು ಕೂಡ ಮಾಡಿದೆ. 2 NDRF ತಂಡಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಮತ್ತು ಪ್ರವಾಹ ನಿಯಂತ್ರಣ ಮಾಡ್ತಕ್ಕಂಥ ವಿಶೇಷ ತರಬೇತಿ ಪಡೆದಂಥವರು, ಪ್ರವಾಹ ಸಂದರ್ಭದಲ್ಲಿ ರೆಸ್ಕ್ಯೂ ಆಪರೇಷನ್ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ನಮ್ಮಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. 26 ಬೋಟ್ಗಳು ಕೂಡ ವ್ಯವಸ್ಥೆ ಇದೆ. ಮುಂಜಾಗ್ರತೆ ಕ್ರಮವಾಗಿ ಮೇದಿಂದ ಇಲ್ಲಿವರೆಗೂ, ಮೇ 30ರಿಂದ ಇಲ್ಲಿವರೆಗೂ 7 ಸಭೆಗಳನ್ನು ಮಾಡಿದ್ದೀನಿ. ಮಾಡಿ ಪ್ರತಿ ವಾರ ಚೆಕ್ ಮಾಡಿ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು RC ಅವರು, ವಿಶ್ವಾಸ್ ಅವರು, ಹಿರೇಮಠರವರು, ನಮ್ಮ ಲಕ್ಷ್ಮಣ್ ನಿಂಬರ್ಗಿ SP ಅವರು ಎಲ್ಲ ತಂಡ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಏನು ಸಮಸ್ಯೆ ಇಲ್ಲ. ಇವತ್ತಿಗೆ ಅಂಥ ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂದಿಲ್ಲ. ಬಂದರೂ ಕೂಡ ಎದುರಿಸುವಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ವಿ. ಅದಕ್ಕೆ ಜನ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಜನರಿಗೆ ನನ್ನ ಮನವಿ ಏನಂದ್ರೆ, ಅವರೆಲ್ಲರೂ ಕೂಡ ಸುರಕ್ಷಿತವಾದಂಥ ಸ್ಥಳಗಳಿಗೆ ನಮ್ಮ ಅಧಿಕಾರಿಗಳ ಕರ್ಕೊಂಡು ಹೋದಾಗ ಹೋಗಬೇಕು, ಮುಂಜಾಗ್ರತಾ ಕ್ರಮ ತಗೋಬೇಕು. ನೀರಿನಲ್ಲಿ ಸಿಲುಕಿದಿವತ್ತು ಆಮೇಲೆ ತೊಂದರೆ ಮಾಡ್ಕೊಳ್ತಕ್ಕಂಥದ್ದು ಆಗಬಾರ್ದು. ಕೆಲವರು ಹುಂಬತನ ಮಾಡಿ ಏನಾಗೋದಿಲ್ಲ, ನಾವು ಆವಾಗ ಬಂದಿಲ್ಲ ಈಗ ಬಂದಿಲ್ಲ ಅಂತ ಅಲ್ಲೇ ಕೂಡ್ತಿರ್ತಾರೆ. ಆ ರೀತಿ ಕೂಡಬಾರ್ದು. ಎಲ್ಲರೂ ಕೂಡ ನಮ್ಮ ಸರ್ಕಾರದ ನಿರ್ದೇಶನಗಳನ್ನು, ನಮ್ಮ ಅಧಿಕಾರಿಗಳ ಮಾರ್ಗದರ್ಶನವನ್ನು ಪಾಲಿಸಿ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೀನಿ. ಮತ್ತು ನಾನು ಅಧಿಕಾರಿಗಳಿಗೆ ಭಾಳ ಕಟ್ಟುನಿಟ್ಟಾಗಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಸಾವು ನೋವುಗಳು ಆಗದಂತೆ ಎಚ್ಚರ ವಹಿಸಬೇಕು ಅಂಥೇಳಿ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಈಗ ಹಾನಿಯಾಗಿರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆ. ಅದಾದ ನಂತರ 3ನೇ ನಂಬರ್ನಲ್ಲಿ ಬಾಗಲಕೋಟೆ ಜಿಲ್ಲೆ ಬರ್ತದೆ. ಬಾಗಲಕೋಟೆಗೆ ಇವತ್ತಿನಿಂದ ಪ್ರವಾಹದ್ದು ಸ್ವಲ್ಪ ತೊಂದರೆ ಆಗ್ಬೋದು ಅಂತಕ್ಕಂಥ ಆತಂಕ ಇದೆ. ಯಾಕಂದ್ರೆ ಮಳೆ ಕಡಿಮೆ ಆದರೆ ಏನು ಆಗೋದಿಲ್ಲ, ಇದೇ ಇದ್ದು ಪ್ರವಾಹ ಹೋಗಿಬಿಡ್ತದೆ. ಅದರ ಮಳೆ ಹೆಚ್ಚಾದರೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಅದಕ್ಕಾಗಿಯೇ ನಾವು ಈಗ ಆಲಮಟ್ಟಿ ಡ್ಯಾಮ್ನಿಂದ 3,000 ಕ್ಯೂಸೆಕ್ಸು ನೀರನ್ನು ಹೊರಗಡೆ ಬಿಡ್ತಾಯಿದ್ವಿ. ಇವತ್ತು 3.5 ಮಾಡಂತ ಹೇಳಿದ್ದೀನಿ, ಹೆಚ್ಚಬೇಡಿ ಅಂತೇಳಿ. ಯಾಕಂದ್ರೆ ಹಿನ್ನೀರಿನಲ್ಲಿ ಹಳ್ಳಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ 3.5 ಲಕ್ಷ ನಾವು ಹೊರಗಡೆ ಬಿಡ್ತೀವಿ. ನಮಗೆ ಸುಮಾರು 2 ಲಕ್ಷ ಡ್ಯಾಮಿಗೆ ಹರಿದು ಬರ್ತಾಯಿದೆ. ಮತ್ತು ಹಿಡ್ಕಲ್ ಜಲಾಶಯದಲ್ಲೂ ಕೂಡ 80,000 ಕ್ಯೂಸೆಕ್ಸ್ದಷ್ಟು ಹರಿದು ಬರ್ತಾಯಿದೆ. ಅವ್ರಿಗೂ ಕೂಡ ನಿನ್ನೆನೇ ಸೂಚನೆ ಕೊಟ್ಟೀನಿ, 20,000ರಿಂದ 25,000ದವರೆಗೂ ನೀವು ಹೊರಗಡೆ ಬಿಡಿ ಅಂತ. ಯಾಕಂದ್ರೆ ಹೆಚ್ಚಿಗೆ ಬಿಟ್ಟರೆ ಕೆಳಗಡೆ ಹಳ್ಳಿಗಳಿಗೆ ತೊಂದರೆ ಆಗ್ತದೆ. ಒಂದು. ಎರಡನೇದು, ನಮ್ಮ ಡ್ಯಾಮ್ ಇನ್ನೂ ತುಂಬಿಲ್ಲ, 10 TMC ಅಷ್ಟು ಬಾಕಿ ಅದು. ಇವತ್ತಿನ ಮಳೆ ಪ್ರಮಾಣ ಮತ್ತು ಡ್ಯಾಮಿಗೆ ಹರಿದು ಬರ್ತಕ್ಕಂಥದ್ದು ನೋಡಿದ್ರೆ ಸುಮಾರು ಡೈಲಿ 700 TMC ಅಷ್ಟು ನೀರು ಸಂಗ್ರಹ ಆಗ್ತಾಯಿದೆ. ಅದಕ್ಕಾಗಿ ಎಚ್ಚರ ವಹಿಸಲಿಕ್ಕೆ ನೀರಾವರಿ ಇಲಾಖೆಗಳಿಗೆ, ಕಂದಾಯ ಇಲಾಖೆಯವರಿಗೆ, ಲೋಕೋಪಯೋಗಿ ಮತ್ತು ಎನರ್ಜಿ ಡಿಪಾರ್ಟ್ಮೆಂಟ್, ವಿದ್ಯುತ್ ಶಕ್ತಿ ಇಲಾಖೆಯವ್ರಿಗೂ ಕೂಡ ಸೂಚನೆ ಕೊಟ್ಟಿದ್ದೀನಿ. ಎಚ್ಚರ ವಹಿಸಿ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ.